ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ನಾನು ಪವಿತ್ರ. ಎಲ್ಲರೂ ಹೆಂಗದ್ರಿ? ಆರಾಮದಿರಲ್ಲ? ನಾನು ಕೂಡ ಆರಾಮದಿನಿ. ಐ ಹೋಪ್ ನೀವು ಕೂಡ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಒಂದು ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇದು ಗುರುವಾರದ ವ್ಲಾಗು. ಈಗ ಅಲ್ಲ, ಟೈಮು 9 ಗಂಟೆ ಆಗೈತಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನು ರಾಗಿ ದೋಸೆ ಮಾಡಿದ್ನೆ. ನನ್ನ ಮಗ ತಿಂಡಿ ಎಲ್ಲ ತಿಂದು ಸ್ಕೂಲಿಗೆ ಹೋಗ್ಯಾನ. ಹಂಗೆ ನನ್ನ ಮಗಳದು ಇವತ್ತಿಂದ ಸ್ಕೂಲು ರಜೆ ಕೊಟ್ಟೈತಿ. ದಸರಾ ಹಾಲಿಡೇ ಅಂಥೇಳಿ 20 ದಿನ ರಜೆ ಕೊಟ್ಟಾರ. ಹಾಗಾಗಿ ಅವ್ರ ಪಪ್ಪ ಆಕೆಗೆ ಏನು ಹೇಳ್ತೆ ಅಂತಂದ್ರೆ, ಸ್ಕೂಲ್ ರಜೆ ಇತ್ತಲ್ವ, ಒಂದು ಸ್ವಲ್ಪ ಮನೆ ಕೆಲಸ ನರ ಕಲಿ, ಕಸ ಹೊಡೆಯೋದು, ನೆಲ ಒರೆಸೋದು, ಬಟ್ಟೆ ತೊಳೆಯೋದು ಇಂಥ ಕೆಲಸ ಮಾಡ ಅಂತ ಹೇಳೈತಿ. ಹಾಗಾಗಿ ನಾನು ಅದ ಕಸ ಹೊಡೆದಿದ್ದೆ. ನನ್ನ ಮಗನ ಸ್ಕೂಲಿಗೆ ಕಳ್ಸೋಕ್ಕಿಂತ ಮುಂಚೆಗನ ಕಸ ಹೊಡೆದು ಇಟ್ಕೊಂಡಿದ್ದೆ ನೆಲ ಒರೆಸೋಣ ಅಂಥೇಳಿ. ಆದ್ರೂ ಕೂಡ ಮತ್ತೆ ಇನ್ನೊಂದು ಸಾರಿ ಕಸ ಎಲ್ಲ ಗುಡಿಸಿ ನಾನು ನೆಲ ಒರೆಸ್ತೀನಿ ಅಂದ್ರೂ ಕೇಳಂತಿಲ್ಲ. ನಾನು ಒರೆಸ್ತೇನಮ್ಮ ಅಂಥೇಳಿ ನೆಲ ಒರೆಸಕತ್ತಾಳೆ. ನೀವಿಲ್ಲಿ ನೋಡ್ತಿರೋಕು ಆ ಕೋಲಿನ ಅರ್ಧ ಭಾಗನೂ ಇಲ್ಲಿಕ್ಕೆ ಅಂಥದ್ರಾಗ ನಾನು ಎಲ್ಲ ಒರೆಸ್ತೀನಿ, ನೀ ಹಿಂಡು ಕೊಡು ಅಂಥೇಳಿ ಹಿಂಡಿಸ್ಕೊಂಡೆ. ನನ್ನ ಕಡೆಗೆ ಒರೆಸಕತ್ತಾಳ. ಹಿಂಡಕ್ಕಾಗಬೇಕಲ್ಲ, ಭಾಳ ವೇಟ್ ಇರ್ತತಿ ನೀರು ಅದ್ದಿದ ಮ್ಯಾಗ. ಹಾಗಾಗಿ ಇಲ್ಲ, ನೀ ಹಿಂಡು ಕೊಡು, ನಾ ಒರೆಸ್ತೀನಿ ಅಂಥೇಳಿ ಮಂಚ ಮಾಡೇವಲ್ಲ ಅದ್ರ ಕೆಳಗಿಂದು ಬುಟ್ಟಿ ಅದೆಲ್ಲ ತೆಗೆದು ಎಲ್ಲ ನೀಟಾಗಿ ನೆಲ ಒರೆಸ್ಯಾಳ. ಆಕೇನು ಅಷ್ಟು ಒರೆಸಿದ್ ಚೆನ್ನಾಗಿರಂಗಿಲ್ಲ, ಮತ್ತೆ ಇನ್ನೊಂದು ಸರಿ ಪೂಸಿ ಹೊಡೆದು ಅಷ್ಟು ನೆಲ ಒರೆಸಿದ್ನೆ. ಹಂಗೆ ನಂದು ಮತ್ತು ನಮ್ಮ ಮನೆಯವ್ರದ್ದು ಟಿಫನ್ ಆಗಿದ್ದಿಲ್ಲ. ನಾನಿನ್ನೂ ಸ್ನಾನ ಪೂಜೆ ಮಾಡಬೇಕು, ಆಮೇಲೆ ತಿಂದ್ರಾತು. ನಮ್ಮ ಮನೆಯವ್ರು ಮತ್ತು ನಂಗೆ ಹೊಟ್ಟೆ ಹಸ್ತತಿ ಅನ್ಕೊಂತಿದ್ರು. ಹಾಗಾಗಿ ಅವರಿಗೆ ಒಂದು ಸ್ವಲ್ಪ ದೋಸೆ ಹೋಯ್ಕೊಡ ಅಂತೀನಿ. ರಾಗಿ ದೋಸೆ ತುಂಬ ಅಂದ್ರೆ ತುಂಬಾ ಸಿಂಪಲ್ ಇರ್ತೈತಿ, ಹಂಗೆ ಭಾಳ ಟೇಸ್ಟ್ ಇರ್ತೈತಿ. ನಮ್ಮ ಮನೆಯಾಗ ವಾರದಾಗ ಒಂದು ಸರಿ ಇಲ್ಲ 10 ದಿನಕ್ಕೆ ಒಂದು ಸಾರಿನಾರ ನಾವು ರಾಗಿ ದೋಸೆ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ಮ ಮನೆಯಾಗ ಎಲ್ಲರಿಗೂ ತುಂಬ ಫೇವ್ರೇಟ್ ರಾಗಿ ದೋಸೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ರಾಗಿ ದೋಸೆ ಮಾಡೋ ಅಂತೀನಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್. ಹಂಗೆ ಇವತ್ತು ಸ್ವಲ್ಪ ಹೊರ ಹೋಗೋದೈತಿ. ಹಾಗಾಗಿ ಏನು ಇದಕ್ಕೆ ನಾವು ನೆನೆಸ್ಬೇಕು, ರುಬ್ಬಬೇಕು, ಹಂಗೇನು ಇರಂಗಿಲ್ಲ. ರಾಗಿ ಹಿಟ್ಟು ಮತ್ತು ಚಿರೋಟಿ ರವೆ, ಮೊಸರು ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 20 ನಿಮಿಷದಿಂದ ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಟ್ರೆ ಸಾಕು, ಚೆನ್ನಾಗಿ ನೆಂದಿರ್ತೈತಿ. ಆಮೇಲೆ ಕಡೆಗೆ ಹಿಂಗೆ ದೋಸೆ ಹಾಕ್ಕೋಬೇಕಷ್ಟೆ. ಇದು ಸ್ವಲ್ಪ ತಿಳುವನ ಇರಬೇಕು, ತಿಳುವಿದ್ರನ ಈ ರೀತಿ ದೋಸೆ ಬರ್ತವೆ, ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ. ಹಂಗೆ ಇದು ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೇಕು. ಹಂಗೆ ಮಕ್ಳಿಗೂ ಭಾಳ ಇಷ್ಟ ಆಕತಿ. ಬೆಳಗ್ಗೆ ಏನಾರ ತಿಂಡಿ ಏನು ಮಾಡ್ಬೇಕಂತ ಯೋಚನೆ ಮಾಡೋ ಹೊತ್ತಿನಾಗ ರಾಗಿ ಹಿಟ್ಟಿತ್ತಂದ್ರೆ ದಿಢೀರ್ ದಿಢೀರ್ ಅಂಥೇಳಿ ಈ ರೀತಿ ರಾಗಿ ದೋಸೆ, ದಿಢೀರ್ ರಾಗಿ ದೋಸೆ ಮಾಡ್ಕೋಬೋದು. ಈಗ ನಾನು ಹಾಕಿ ಒಂದು 2-3 ನಿಮಿಷ ಬೇಯಕ್ಕೆ ಬಿಟ್ಟೀನಿ. ಮತ್ತು ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದು ಆಪ್ಷನಲ್ಲ, ಬ್ಯಾಡ ಅಂದ್ರೆ ಸ್ಕಿಟ್ ಮಾಡಿರಿ, ಎಣ್ಣೆ ಹಾಕ್ಲಬೇಕಂತೇನಿಲ್ಲ. ಹಾಕಲಿಲ್ಲ ಅಂದ್ರೂ ನಡೀತೈತಿ, ಹಾಕಿದ್ರೂ ಚೆನ್ನಾಗಿರ್ತೈತಿ. ಇದ್ರ ಜೊತೆ ನೀವು ಪುಡಿ ಚಟ್ನಿ ಅಂದ್ರೆ ಶೇಂಗಾ ಚಟ್ನಿ, ಕಡಲೆ ಚಟ್ನಿ ಆದಿದ್ರೆ ಮೇಲೆ ಅದನ್ನು ಉದುರಿಸ್ಕೋಬೋದು. ಇಲ್ಲ ಅಂತಂದ್ರೆ ಖಾರ ಚಟ್ನಿ ಇತ್ತಂದ್ರೆ ಅದನ್ನ ಹಚ್ಕೋಬೋದು. ಕಾಯಿ ಚಟ್ನಿ ಎಲ್ಲದಕ್ಕೂ ಭಾಳ ರುಚಿ ಆಕೈತಿ. ನಾನಿವತ್ತು ಇದ್ರ ಜೋಡಿ ಕಾಯಿ ಚಟ್ನಿ ಮಾಡೇನಿ. ಹಂಗೆ ಏನಾರ ಸ್ವೀಟ್ ನಿಮ್ಗೆ ಇಷ್ಟ ಆಕೈತಿ ಅಂತಂದ್ರೆ ನೀವು ಇದ್ರ ಜೊತೆಗೆ ಕಾಯಿ ಹಾಲು, ಹೆಸರು ಬ್ಯಾಳಿ ಪಾಯಸ ಅದ್ರ ಜೊತೆಗೂ ಕೂಡ ತಿನ್ಬೋದು, ಚೆನ್ನಾಗಿರ್ತೈತಿ. ಈಗ ನನ್ನ ಮನೆಯವ್ರಿಗೆ ದೋಸೆ ಎಲ್ಲ ರೆಡಿ ಮಾಡಿಕೊಟ್ಟು ನಾನು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ನಾನು ಕೂಡ ದೋಸೆ ತಿಂದು ಹಂಗೆ ಇವತ್ತು ಒಂದು ಸ್ವಲ್ಪ ಹೊರಗೆ ಹೊಂಟೀನಿ. ಇದು ನನ್ನ ಬಹಳ ದಿನದ ಆಸೆ ಅಂದರೆ ನನಗೆ ತಿಳುವಳಿಕೆ ಬಂದಾಗಿಂದ ನನಗಿರ್ತಕ್ಕಂಥ ಒಂದು ದೊಡ್ಡ ಆಸೆ ಇದು. ಸೊ ಅದು ಇವತ್ತು ನೆರವೇರಾಗತೈತಿ. ಅದು ಏನು ಅಂತಂದರೆ ನಾವಿವತ್ತು ರಾಯರ ದೇವಸ್ಥಾನಕ್ಕೆ ಹೊಂಟೀವಿ. ಇದು ನನಗೆ ಭಾಳ ದಿನದ ಆಸೆ, ರಾಯರ ದೇವಸ್ಥಾನಕ್ಕೆ ಹೋಗಬೇಕು. ಒಂದು ರಾಘವೇಂದ್ರ ಸ್ವಾಮಿದು ಫೋಟೋ ಅಥವಾ ವಿಗ್ರಹ ಏನಾದರೂ ತೊಗೊಂಡ್ಬಂದು ಮನೇಲಿ ಇಟ್ಕೊಂಡು ಪೂಜೆ ಮಾಡಬೇಕು, ಈ ಥರದ್ದೆಲ್ಲ ನಾನು ಭಾಳ ಆಸೆ ಇಟ್ಕೊಂಡಿದ್ದೆ. ಬಟ್ ಆಗಿರಲಿಲ್ಲ. ಯಾಕಂತಂದರೆ ನಮಗೆ ದಾವಣಗೆರೆ ಒಳಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಎಲ್ಲೈತಿ ಅಂಥೇಳಿ ನನಗೆ ಗೊತ್ತಿರಲಿಲ್ಲ. ಈಗಲೂ ಕೂಡ ನಾನು ಗೂಗಲ್ ಒಳಗೆ ಸರ್ಚ್ ಮಾಡ್ಕೊಂಡು ಗೂಗಲ್ ಮ್ಯಾಪ್ ಮುಖಾಂತರ ನಾವು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ತಲುಪೀವಿ. ದಾವಣಗೆರೆ ಒಳಗೆ 2 ಪ್ಲೇಸ್ ಒಳಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳದವು. ನಮ್ಗೆ ಇಲ್ಲಿ ಜಯದೇವ್ ಸರ್ಕಲ್ ಹತ್ರ ತುಂಬಾ ನಿಯರ್ ಆಗ್ತಿತ್ತು, ಹಾಗಾಗಿ ನಾವಿಲ್ಲಿ ಜಯದೇವ್ ಸರ್ಕಲ್ ಹತ್ರ ಬಂದೀವಿ. ಇನ್ನೊಂದು ಬಸ್ ಸ್ಟ್ಯಾಂಡ್ ಹತ್ರನೂ ಕೂಡ ಒಂದೈತೆ, ಅದು ಕೂಡ ಅಲ್ಲಿ ಇರೋರಿಗೆ ನೇಯರ್ ಆಕೈತೆ ಏನೋ ಗೊತ್ತಿಲ್ಲ. ಬಟ್ ನಮಗೆ ಇಲ್ಲಿ ಜಯದೇವ್ ಸರ್ಕಲ್ ಹತ್ತಲೆ ಭಾಳ ಅಂದ್ರೆ ಭಾಳ ನೇಯರ್ ಐತಿ, ಸ್ವಲ್ಪ ಒಳಗೆ ಹಾಕಿತ್ತು. ಹಾಗಾಗಿ ನಮ್ಗೆ ಇದು ಇಷ್ಟು ದಿನ ಗೊತ್ತಿರಲಿಲ್ಲ. ಹಂಗೆ ನಾನು ಯಾಕೆ ರಾಯರ ದೇವಸ್ಥಾನಕ್ಕೆ ಬಂದೇನಿ ಅಂತಲೂ ಕೂಡ ಹೇಳ್ತೀನಿ. ರೀಸೆಂಟಾಗಿ ನನ್ನ ಮಗಗೆ ಹುಷಾರಿರಲಿಲ್ಲ. ಒಂದು 4 ಡೇಸ್ ಅವನಿಗೆ ಒಂದು ಏನಾರ ಸಮಸ್ಯೆ ಸ್ಟಾರ್ಟ್ ಆದರೆ ಇನ್ನೂ ಒಂದು ಏನಾರ ಸಮಸ್ಯೆ ಸ್ಟಾರ್ಟ್ ಆಗೋದು ಅಂದರೆ ಒಂದಿನ ವಾಂತಿ ಸ್ಟಾರ್ಟ್ ಆದರೆ ಇನ್ನೊಂದು ದಿನ ಭೇದಿ ಸ್ಟಾರ್ಟ್ ಆಗೋದು ಮತ್ತು ಇನ್ನೊಂದು ದಿನ ಹೊಟ್ಟೆ ನೋವು ಅಂತೇಳಿ ಊಟ ಮಾಡ್ದಾಗ ಹಂಗೆ ಮಲ್ಕನು. ಬರ್ತಡೇ ಮಾಡಿದ್ರು ಒಂದು ಸ್ವಲ್ಪ ಎಷ್ಟು ಆಸ್ಪಟ್ಟು ಕೇಕ್ ತರಿಸ್ಕೊಂಡ, ಒಂದು ಪೀಸೂ ಕೂಡ ಕೇಕ್ ತಿನ್ನಲಿಲ್ಲವ, ಹಂಗೆ ಮಲಗಿದ್ದ. ಹಾಗಾಗಿ ನನಗೆ ಭಾಳ ಯೋಚನೆ ಆಗತ್ತಿತ್ತು. ಅವತ್ತು ಬರ್ತಡೇ ನೆಕ್ಸ್ಟ್ ಡೇ ಅದು, ಯಾರೋ ಬಂದು ನನಗೆ ರಾಯರದು ಒಂದು ವಿಡಿಯೋ ಕಳಿಸಿದ್ರು,
ಅದರ ನೆನೆಸ್ಕೊಂಡು ನಾನು ನನ್ನ ಮಗಗೆ ಹುಷಾರಾದ್ರೆ ನಿನ್ನ ಈ ಒಂದು ದೇವಸ್ಥಾನ ಎಲ್ಲೇ ಇರಲಿ ನಾನು ಬರ್ತೇನಪ್ಪ ಅಂಥೇಳಿ ಹೇಳ್ಕೊಂಡಿದ್ದೆ. ನಾನು ನನ್ನ ಮನಸ್ಸಾಗ ಅಂದ್ಕೊಂಡಿದ್ದೆ ಅದು ಆಗಿ ನೆಕ್ಸ್ಟ್ ಡೇನ ನನ್ನ ಮಗಗೆ ಭಾಳ ಅಂದ್ರೆ ಭಾಳ ಹುಷಾರಾಗ್ಬಿಟ್ಟ ಹೊಟ್ಟೆ ನೀವು ಅಂತಲೂ ಅನ್ನಲಿಲ್ಲವ. ಹಂಗಾಗಿ ನಾನು ಏನೇ ಆಗಲಿ ನಾನು ರಾಯದ್ರ ದೇವಸ್ಥಾನಕ್ಕೆ ಹೋಗಕ್ಕೆ ಬೇಕಂಥೇಳಿ ಹೋಗಿ ಬಂದೆ. ನಾನು ಅಲ್ಲಿಂದ ಬಂದ ತಕ್ಷಣ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಯಾಕಂತಂದ್ರೆ ಈಗ ನನಗೆ ಒಂದು ಸ್ವಲ್ಪ ಶೀತ ಕೆಮ್ಮು ಆಗಿ ವಿಪರೀತ ತಲೆನೋವು ಆಗ್ಬಿಟ್ಟತಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಕ್ಕಂಡೆ ಅಂದರೆ ಬಟ್ಟೆ ವಾಶ್ ಮಾಡೋದು, ಬಟ್ಟೆ ಎಲ್ಲ ವಾಶ್ ಮಾಡಿ ನಾನು ಆಮೇ ಕಡೆಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಈಗ ಈವ್ನಿಂಗ್ ಆಗೈತಿ, ಈಗ ನಾನು ಟೀ ಮಾಡಾಕ್ತೀನಿ. ಹಂಗೆ ಕರೆಂಟ್ ಇಲ್ಲ. ಹಂಗೆ ರೀಸೆಂಟಾಗಿ ನಾನು ನಿಮ್ಗೆ ಒಂದು ಸೆಲ್ಫಿ ಸ್ಟಿಕ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಅದರೊಳಗೆ ಎಲ್ ಇ ಡಿ ಲೈಟೂ ಕೂಡ ಐತಿ. ಇವತ್ತು ನಾನು ಆ ಒಂದು ಸೆಲ್ಫಿ ಸ್ಟಿಕ್ನ ಯೂಸ್ ಮಾಡಿ ಟೀ ಮಾಡಾತೀನಿ. ಹಂಗೆ ಅದರ ಒಂದು ಲೈಟ್ ಬೆಳಕಿನಾಗನ ನಾನೀಗ ವಿಡಿಯೋನು ಕೂಡ ಮಾಡಾಕತ್ತೀನಿ. ಹೆಂಗೆ ಬರಾಕತ್ತೈತಿ ಅಂತೇಳಿ ನೀವು ನೋಡ್ತಿರ್ಬೋದು, ಭಾಳ ಒಂದು ಕ್ಲಿಯರ್ ಐತಿ. ಅಷ್ಟೊಂದೇನು ಬ್ಲ್ಯಾಕ್ ಅಂತ ಅನ್ಸಾಕತ್ತಿಲ್ಲ, ತುಂಬ ಚೆನ್ನಾಗಿನ ಬರ್ತತಿ. ಹಂಗೆ ಟೀಗೆ ನಾನು ಯಾವಾಗಲೂ ಏಲಕ್ಕಿ ಶುಂಠಿ ಪುಡಿ ಹಾಕ್ತೀನಿ, ಒಂದೊಂದು ಸಾರಿ ಲವಂಗ ಚಕ್ಕೆ ಅದನ್ನು ಕೂಡ ಹಾಕಿರ್ತೀನಿ, ಭಾಳ ರುಚಿ ಹಾಕೈತಿ. ನಾನು ಈಗೂ ಕೂಡ ಏಲಕ್ಕಿ ಶುಂಠಿ ಪುಡಿ ಹಾಕೀನಿ, ಚಕ್ಕೆ ಲವಂಗ ಏನು ಹಾಕಿಲ್ಲ. ಶೀತ ಕೆಮ್ಮು ಆ ಥರದ್ದು ಏನಾದ್ರು ಇದ್ರೆ ಹಂಗೆ ಹಾಕ್ಕೊಂಡು ಕುಡಿದ್ರೆ ಒಂದು ಸ್ವಲ್ಪ ಶುಂಠಿ ಆ ಥರದ್ದೆಲ್ಲ ಹಸಿ ಶುಂಠಿ ಜಜ್ಜಿ ಹಾಕ್ಕೊಂಡು ಸ್ವಲ್ಪ ಕಾರದಂಗೆ ಮಾಡ್ಕೊಂಡು ಕುಡಿದ್ರೆ ಶೀತ ಕೆಮ್ಮೆಲ್ಲ ಬೇಗ ಹೋಗ್ತೈತಿ. ಬಟ್ ನನ್ನಲ್ಲಿ ಶುಂಠಿ ಪುಡಿ ಹಾಕಿರೋದ್ರಿಂದ ಮತ್ತು ಹಸಿ ಶುಂಠಿ ಏನು ಹಾಕಿಲ್ಲ. ಹಂಗೆ ಭಾಳ ಏನಾರ ಕೆಮ್ಮಿತ್ತು ನಿಮ್ಗೆ, ಈಗ ಎಲ್ಲರಿಗೂ ಏನಾಕೈತಿ ಅಂತಂದ್ರೆ ನೈಟ್ ಟೈಮ್ನಾಗ ಜಾಸ್ತಿ ಕೆಮ್ಮು ಬರೋ ಚಾನ್ಸಸ್ ಇರ್ತೈತಿ. ಆಗ ಏನು ಮಾಡ್ಬೇಕಂತಂದ್ರೆ ನೈಟ್ ಮಲಗೋದಕ್ಕೆ ಮುಂಚೆ ಒಂದೆರಡು ಲವಂಗ ಬಾಯಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಜಗಿದು ನುಂಗಿ ಮಲಗಿದ್ರೆ ನಿದ್ದೆ ಚೆನ್ನಾಗವು, ಹಂಗೆ ಕೆಮ್ಮುನು ಕೂಡ ಕಡಿಮೆ ಆಕ್ಯಂತ ಬರ್ತೈತಿ. ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನು ನಂಗೆ ನಮ್ಮ ಅಕ್ಕ ಊರಿಂದ ಬಂದಿದ್ಲಲ್ಲ, ಅಕ್ಕಿ ಹೇಳ್ಕೊಟ್ಟಿದ್ದು. ನಾನು ಹಿಂಗೆ ರಾತ್ರಿ ಕೆಮ್ಮಾಕಂತಿದ್ದೆ, ಹಂಗಾಗಿ ಏನಂದ್ರೆ ಒಂದೆರಡು ಲವಂಗ ತಿನ್ಮಕ್ಕ ಕೆಮ್ಮು ಕಮ್ಮಿ ಆಕೈತಿ, ನಿಂಗೆ ರಾತ್ರಿನೂ ನಿದ್ದೆ ಭಾಳ ಚೆನ್ನಾಗಿ ಬರ್ತವೆ ಅಂತ ಹೇಳಿಲ್ಲ. ಹಾಗಾಗಿ ಆ ಟಿಪ್ಸ್ನ ನಾನು ಒಂದೆರಡು ದಿನದಿಂದ ಫಾಲೋ ಮಾಡತ್ತೀನಿ. ನನಗೂ ಕೂಡ ಬೆಟರ್ ಅಂತ ಅನ್ನಿಸ್ತು, ನೈಟ್ ಅಷ್ಟೊಂದೇನು ಕೆಮ್ಮಿರಂಗಿಲ್ಲ, ಚೆನ್ನಾಗಿ ನಾನು ನಿದ್ದಾಕೈತಿ. ಈಗ ನಾನು ಟೀನ ಮಿನಿಮಮ್ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂತೀನಿ. ನಾವು ಟೀ ಎಷ್ಟು ಚೆನ್ನಾಗಿ ಕುದಿಸ್ಕೊಂತೀವಿ ಅಷ್ಟು ಟೇಸ್ಟಿ ಆಗಿರ್ತೈತಿ. ಹಾಗಾಗಿ ನಾನು ಟೀನ ಚೆನ್ನಾಗ ಕುದಿಸಾತೀನಿ. ಕುದಿಸಿದ್ದನ್ನ ಸೋಸ್ಕೊಬೇಕು. ಹಂಗೆ ನಿಮ್ಗೆ ಕತ್ತಲದೊಳಗೆ ನೋಡ್ತಿರ್ಬೋದು ವಿಡಿಯೋ ಚೆನ್ನಾಗೇ ಬರತೈತಿ. ಹಂಗೆ ನನಗೆ ವಿಪರೀತ ತಲೆನೋವು ಯಾಕಬಿಟ್ಟತಿ, ಯಾಕಂತಂದರೆ ಈ ಶೀತ ಬಂದ್ರನ್ನ ಹಂಗೆ ಶೀತ ಯಾವಾಗ ಬಂತ ಅವಾಗ ತಲೆನೋವು ಫಿಕ್ಸ್ ಇರ್ತೈತಿ ಎಲ್ಲರಿಗೂ. ನನಗೆ ಹಂಗೆ ತಲೆನೋವು ಭಾಳ ಐತಿ. ಹಂಗೆ ನಿಮ್ಗೆ ಹೊರಗೆ ಕರೆಂಟು ಕೂಡ ಕಾಣಕತ್ತಿರೋಕ್ಕೆ, ಅದು ಏನಂತಂದ್ರೆ ಅದು ಚಾರ್ಜರ್ ಬಲ್ಬ್, ಅದು ಕರೆಂಟ್ ಹೋತಂದ್ರೆ ಆಟೋಮೆಟಿಕ್ಕಾಗಿ ಹತ್ತತೈತಿ. ಅದನ್ನು ನಾವು ಹಾಲೊಳಗೆ ಫಿಕ್ಸ್ ಮಾಡೀವಿ. ಮತ್ತು ಏನ ಕರೆಂಟ್ ಇದ್ದು ಈಕೆ ಸುಳ್ಳು ಹೇಳ್ತಾಳಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ನಾನು ಟೀ ಎಲ್ಲ ಸೋಸಿ ಮಕ್ಕಳಿಗೆಲ್ಲ ಟೀ ಕೊಟ್ಬಿಡ್ತೀನಿ. ಹಂಗೆ ನಾನು ಕೂಡ ಈ ತಲೆನೋವು ಇದ್ದಾಗ ಎರಡೆರಡು ಕಪ್ ಟೀ ಕೊಟ್ಟರು ಬೇಡ ಅನ್ನಂಗಿಲ್ಲ, ಅಷ್ಟು ಟೀ ಇಷ್ಟ ಆಕೈತಿ ಈ ಮೂಮೆಂಟ್ನಾಗ ಎಲ್ಲರಿಗೂ. ಹಂಗೆ ನಾನು ನೈಟ್ ಊಟಕ್ಕೆ ರಾಗಿ ಮುದ್ದೆ ಮತ್ತು ಬ್ಯಾಳಿ ಸಾಂಬಾರು ಸ್ವಲ್ಪ ಖಾರ ಚಟ್ನಿ ಇತ್ತು, ಅದ್ರ ಜೊತೆಗೆ ಒಂದು ಸ್ವಲ್ಪ ಬ್ಯಾಳಿ ಸಾಂಬಾರು ಮಾಡಿ ರಾಗಿ ಮುದ್ದೆ ಮಾಡೀನಿ. ರಾಗಿ ಮುದ್ದೆ ಅಂದರೆ ನಂಗೆ ಭಾಳ ಇಷ್ಟ ಆಕೈತಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಸಾಫ್ಟಾಗಿ ಬಂದತಿ ರಾಗಿ ಮುದ್ದೆ ಅಂತಂದರೆ. ನಾನು ರಾಗಿ ಮುದ್ದೆನ ಹೆಂಗೆ ಪರ್ಫೆಕ್ಟಾಗಿ ಮಾಡೋದು ಅಂಥೇಳಿ ಆಲ್ರೆಡಿ ವಿಡಿಯೋನ ಶೇರ್ ಮಾಡೀನಿ. ನಾನು ಈಗ ರಾಗಿ ಮುದ್ದೆ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀನಿ, ಒಳ್ಳೆ ಸಖತ್ ಟೇಸ್ಟಿ ಆಗಿರ್ತೈತಿ. ಹಂಗೆ ನಾವು ಅನ್ನ ಮಿಕ್ಕಿತ್ತಂದ್ರೆ ಅದನ್ನು ಹಾಕಿನ ರಾಗಿ ಮುದ್ದೆ ಮಾಡ್ತೀವಿ, ಚೆನ್ನಾಗಿರ್ತೈತಿ, ಗಂಟೇನಾಗಂಗಿಲ್ಲ. ಹಂಗೆ ಇದು ನನ್ನ ಮಗಳದು ಪುಟಾಣಿ ರಾಗಿ ಮುದ್ದೆ. ಹಂಗೆ ನನ್ನ ಮಗ ರಾಗಿ ಮುದ್ದೆ ಊಟ ಮಾಡೋಂಗಿಲ್ಲ, ಹಾಗಾಗಿ ಅವನಿಗೆ ರೈಸ್ ಹಾಕ್ಕೊಟ್ಟಿನಿ. ಹಂಗೆ ನಾವು ಎಲ್ಲ ಊಟ ಎಲ್ಲ ಮುಗಿಸಿ ನೆಕ್ಸ್ಟ್ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ನಂಗೆ ನೈಟ್ ಇಷ್ಟು ಕೆಲಸ ಮಾಡಿದ್ರೂ ನಂಗೆ ನಿದ್ದೆ ಚೆನ್ನಾಗಿ ಬರೋದು ಇಲ್ಲ ಅಂತಂದ್ರೆ ನೈಟೆಲ್ಲ ಅಷ್ಟು ನಿದ್ದೆ ಸರಿಯಾಗಂಗಿಲ್ಲ. ಇನ್ನೂ ಏನೋ ಕೆಲಸ ಬಿಟ್ಟಿನಿ ಅಡುಗೆ ಮನೆಯಾಗ ನಂಗೆ ಹೋಗೈತೆ. ಹಂಗೆ ಬೆಳಗ್ಗೆನೂ ಎದ್ದು ಬಂದಾಗ ಅಡುಗೆ ಮನೆ ಕ್ಲೀನ್ ಇತ್ತು ಅಂದ್ರೆ ಬೇಗ ಒಂದು ಕಪ್ ಟೀ ಮಾಡ್ಕೊಂಡ್ರು ಕುಡಿಯಂಗೆ ಆಕೈತಿ. ಹಾಗಾಗಿ ನಾನೆಲ್ಲ ಕ್ಲೀನ್ ಮಾಡಿ ಮಲಗ್ತೀನಿ. ಈಗ ಟೈಮ್ ಆಲ್ರೆಡಿ ನೀವು ನೋಡ್ತಿರೋಕ್ಕೆ 11 ಗಂಟೆ ಆಗೈತಿ. ಈಗ ಇನ್ನೂ ಮಲ್ಕೊಂಡಿಲ್ಲ, ಯಾಕಂದ್ರೆ ಸ್ವಲ್ಪ ನನಗೆ ಕತ್ತು ಬೇರೆ ನೋವು ಬಂದುಬಿಟ್ಟಿತ್ತು. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡತ್ತಾರ. ನೀವು ಕತ್ತು ನೋವು ಆ ಥರ ಎಲ್ಲ ಬಂದಾಗ ನೀವು ಯಾರ್ದಾರ ಜೊತೆ ತಿಕ್ಕಿಸ್ಕೊಳಕ್ಕೆ ಹೋಗಿರಲ್ಲ, ಹಂಗೆ ಫ್ರೆಶ್ ಹಾಕಿ ತಿಕ್ಕಿಸ್ಕೊಳಕ್ಕೆ ಹೋಗಬೇಡ್ರಿ. ಲೈಟಾಗಿ ನೀವು ಮಸಾಜ್ ಮಾಡ್ಕೊಂಡ್ರೆ ಒಂದೇ ದಿನಕ್ಕೆ ಅದೇನು ಕಮ್ಮಿ ಆಗಂಗಿಲ್ಲ, ಒಂದು 2-3 ದಿನ ಹಂಗೆ ಲೈಟಾಗಿ ನೀವು ಮಸಾಜ್ ಮಾಡಿಸ್ಕೊಂತ ಬಂದ್ರಿ ಅಂದ್ರೆ ಆಟೋಮೆಟಿಕ್ಕಾಗಿ ನಿಮ್ಗೆ ಕತ್ತು ನೋವು ಕಮ್ಮಿ ಆಕೈತಿ. ನನಗೆ ಈ ಕತ್ತು ನೋಯಾಕತ್ತಿತ್ತು ಅಂತ ಹೇಳಿ ನಮ್ಮ ಮನೆಯವ್ರು ಹಂಗೆ ನಿಧಾನಕ್ಕೆ ಮಸಾಜ್ ಮಾಡತ್ತಾರ.
ಹಂಗ ಸ್ನೇಹಿತರೆ ಇವತ್ತಿನ ನನ್ನ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸಾತೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ನೀವು ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದ್ರಿಂದ ನಮಗೆ ಒಂದು ಎನ್ಕರೇಜ್ ಸಿಗ್ತೈತಿ. ಅದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಂಗೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಅಥವಾ ನೀವು ಒಂದು ಕಮೆಂಟ್ ಮಾಡೋದ್ರಿಂದ ನಿಮಗೇನು ಲಾಸ್ ಆಗಂಗಿಲ್ಲ, ಬಟ್ ನಮಗೆ ಒಂದು ಖುಷಿ ಸಿಗ್ತೈತಿ. ಹಂಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂಥೇಳಿ ನಮಗೂ ಇನ್ನೂ ಒಂದು ಒಳ್ಳೆಯ ಎನ್ಕರೇಜ್ ಸಿಗ್ತೈತಿ. ಇನ್ನೂ ಒಂದು ವಿಡಿಯೋ ಮಾಡೋಕ್ಕೆ ನೀವು ನಮಗೆ ಮೋಟಿವೇಶನ್ ಮಾಡ್ದಂಗೆ ಆಕೈತಿ ಅಷ್ಟೆ. ಓಕೆ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವ್ಲಾಗ್ನಾಗ. ಅಲ್ಲಿವರೆಗೂ ಎಲ್ಲರಿಗೂ ಥ್ಯಾಂಕ್ ಯು ಫಾರ್ ದ ವಾಚಿಂಗ್. ಲವ್ ಯು ಆಲ್. ಗುಡ್ ನೈಟ್.